ಔಷಧಗಳನ್ನು ತಗೊಳ್ತಾ ಇರ್ತೇವೆ ಕಾಯಿಲೆಗಳಿಗೆ. ಎಲ್ಲ ಕಾಯಿಲೆ ಸೇರಿ ಒಂದೇ ಔಷಧ, ಜೀವಮಾನದಲ್ಲಿ ಬರೋ ಎಲ್ಲ ಕಾಯಿಲೆ ಸೇರಿ ಒಂದೇ ಔಷಧ ಸಿಕ್ಬಿಟ್ರೆ ಹೇಗಿರ್ತಿತ್ತು? ಬದುಕಿನಲ್ಲಿ ಸಮಸ್ಯೆಗಳಿದೆ, ದಿನಾ ಸಮಸ್ಯೆಗಳು, ಪ್ರತಿನಿತ್ಯವೂ ಕೂಡ ಬೇರೆ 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 ಬಗೆಯ ಸಮಸ್ಯೆಗಳು. ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತಾ ಇರ್ತೇವೆ. ಒಂದು ಮುಗಿದ ಮೇಲೆ ಇನ್ನೊಂದು ಬಂತು, ಅದಾದಮೇಲೆ ಮತ್ತೊಂದು ಬಂತು, ಎಷ್ಟು ರೀತಿಯದ್ದು ಬಂತು, ಎಷ್ಟು ಸಂಖ್ಯೆಯಲ್ಲಿ ಬಂತು ಅಂದರೆ ಲೆಕ್ಕವೇ ಇಲ್ಲ. ಇಷ್ಟು ಸೇರಿ ಒಂದೇ ಪರಿಹಾರ ಇದ್ದರೆ ಹೇಗಿರ್ತಿತ್ತು? ನಮ್ಮ ಬದುಕಿನಲ್ಲಿ ಬಂದಿರುವ ಬರಬಹುದಾದ ಎಲ್ಲ ಸಮಸ್ಯೆಗಳು ಸೇರಿ ಒಂದೇ ಒಂದು ಪರಿಹಾರ ಸಿಕ್ಕಿದ್ರೆ ಹೇಗಿರ್ತಿತ್ತು? ಅದನ್ನೇ ಕಂಡುಹಿಡಿದಿದ್ದು ನಮ್ಮ ಪೂರ್ವಜರು. ಒಂದಷ್ಟು ಜನ ತಿಳ್ಕೊಂಡಿದ್ದಾರೆ ನಮ್ಮಲ್ಲಿ ಏನು ಅನ್ವೇಷಣೆ ಆಗಲೇ ಇಲ್ಲ, ಎಲ್ಲ ಪಶ್ಚಿಮದಲ್ಲಾಗಿದ್ದು, ಪಾಶ್ಚಿಮಾತ್ಯರು ಮಾಡಿದ್ದು. ಇನ್ನೊಂದಷ್ಟು ಜನ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ, ಇಲ್ಲ ಇಲ್ಲ ನಾವು ಶೂನ್ಯ ಕಂಡುಹಿಡಿದವರು, ನಾವು ಕಂಡುಹಿಡಿದಿದ್ದು ಶೂನ್ಯ ಅಲ್ಲ, ಶೂನ್ಯ ಕಂಡುಹಿಡಿದಿದ್ದೇ ನಾವು ಅಂತ. ಅದರಿಂದಾಗಿ ಮತ್ತೆಲ್ಲವೂ ಕೂಡ ಶೂನ್ಯ ಅನ್ನೋ ಸಂಖ್ಯೆ ನಾವು ಕಂಡುಹಿಡಿದಿದ್ದು. ಆಯುರ್ವೇದ ನಮ್ಮ ಅನ್ವೇಷಣೆ, ಅಥವಾ ಯೋಗ ಹೌದು, ಖಗೋಳ ಹೌದು, ಮತ್ತೊಂದು ಹೌದು, ಎಷ್ಟೋ ಸಂಗತಿಗಳಿದೆ ಆ ಥರದ್ದು ಕಂಡುಹಿಡಿದಿದೆ ಅಂತ ಹೆಮ್ಮೆ ಪಡ್ತಾರೆ. ಈ ಎರಡನ್ನೂ ನಾವು ಒಪ್ಪೋದಿಲ್ಲ. ಈ ಎರಡರ ಆಚೆಗೆ ನಮ್ಮವರು ಕಂಡುಹಿಡಿದಿದ್ದೇನೆಂದರೆ ಎಲ್ಲ ಸಮಸ್ಯೆಗಳಿಗೆ ಒಟ್ಟಿಗೆ ಪರಿಹಾರ. ಎಷ್ಟು ಸಮಸ್ಯೆಗಳು ಬಂದಿದೆಯೋ ಬರಬಹುದೋ ಎಲ್ಲವೂ ಒಟ್ಟಿಗೆ ಮುಗಿಬೇಕು. ಕಳೆದ ಜನ್ಮಗಳಲ್ಲಿ ಬರುವ ಜನ್ಮಗಳೆಲ್ಲವೂ ಸೇರಿ ಅದು ಒಂದಾದರೆ ಎಲ್ಲವೂ ಆಯಿತು ಅಂತ. ಅದು ಯಾವುದು ಅಂದರೆ ಅದೇ ನಾ ಅಲೆಯಲ್ಲ ಸಾಗರ ಅಂತ ಎನ್ನುವ ಒಂದು ಅನುಭೂತಿ. ಅದೊಂದು ಬರೀ ಒಂದು ಸುಮ್ಮನೆ ಕಲ್ಪನೆ ಅಲ್ಲ, ಅಂಥ ಒಂದು ಪರಮಾನುಭವ. ಹಾಗಾದಾಗ ಎಷ್ಟು ದೊಡ್ಡ ಬದಲಾವಣೆ ಅಂದರೆ ಅಜ್ಞನಾದವನು ಸರ್ವಜ್ಞನಾಗ್ತಾನೆ, ಅದು ಬರ್ತಾ ಇದ್ದಾಗೆ. ಅಶಕ್ತನಾದವನು ಸರ್ವಶಕ್ತನಾಗ್ತಾನೆ. ದುಃಖಿ ಇದಕ್ಕಿದ್ದಾಗ ಆನಂದಿತನಾಗ್ತಾನೆ. ಸಾವು ರೋಗಗಳನ್ನು ಮೀರ್ತಾನವನು, ನೋವಿಲ್ಲವೇ ಇಲ್ಲ. ಮತ್ತು ಒಂದು ಮನೆ, ಒಂದು ಕೋಣೆ, ಒಂದು ವ್ಯಕ್ತಿ, ಶರೀರ ಇಷ್ಟಕ್ಕೆ ಸೀಮಿತವಾಗಿದ್ದವನು ಇಡೀ ಬ್ರಹ್ಮಾಂಡವೆಲ್ಲ ಸೇರಿ ಅದೆಲ್ಲ ನಾನು, ಅದೆಲ್ಲ ನನ್ನದು. ಅಂಥ ಒಂದು ಸ್ವರಾಜ್ಯ ಸ್ವರಾಡ್ ಭವತಿ. ನಿಜವಾದ ಸ್ವರಾಜ್ಯ ಯಾವುದು ಅಂದರೆ ತನ್ನ ರಾಜ್ಯ, ನಿಜವಾದ ತನ್ನ ರಾಜ್ಯ, ಅದು ತುಂಬ ದೊಡ್ಡದದು, ಅದು ಇಡೀ ಬ್ರಹ್ಮಾಂಡ ವ್ಯಾಪಿ ಆಗಿರ್ತಕ್ಕಂಥದ್ದು. ಅದು ಸಿಕ್ಕಿದಾಗ ಸ್ವರಾಟ್ ಭವತಿ. ಸಮ್ರಾಟ್ಗಿಂತ ಎಷ್ಟೋ ಮೇಲೆ ಅದು ಸ್ವರಾಟ್ ಅಂದರೆ. ಸಮ್ರಾಟ್ ಅಂದರೆ ಒಂದು ಒಂದು ಚಕ್ರಾಧಿಪತ್ಯ ಅವನದಿದೆ ಅಂತ. ಸ್ವರಾಟ್ ಅಂದರೆ ಸ್ವಯಂ ರಾಜತೆ, ತಾನೇ ತಾನಾಗಿ ಬೆಳಗ್ತಾನೆ, ತಾನೇ ತಾನಾಗಿ ಹೇಳ್ತಾನೆ, ಇಡೀ ಸೃಷ್ಟಿಯೆಲ್ಲ ಅವನದು.